ಕೆಮ್ಮು, ನೆಗಡಿ, ಜ್ವರ, ಸೋರೋ ಮೂಗು ಇದೆಲ್ಲ ಚಳಿಗಾಲ ಬಂತಂದಂಗೆ ಎಲ್ಲರ ಮನೇಲೂ ಶುರುವಾಗಿ ಹೋಗುತ್ತೆ. ಸ್ಪೆಷಲಿ ಮಕ್ಕಳ ಟೈಮಲ್ಲಿ ಏನೂ ತಿನ್ನೋಕ್ಕಾಗಲ್ಲ. ನಮಗೆ ಆಗಲಿ ಮೂಗು ಕಟ್ಟಿದ್ದಾಗ, ಬಾಯಿ ಕೆಟ್ಟಾಗ ಏನು ತಿನ್ನೋಕ್ಕಾಗತ್ತೆ? ಅಂಥ ಟೈಮಲ್ಲಿ ರುಚಿಯಾಗೂ ಮತ್ತು ಬೆನಿಫಿಷಿಯಲ್ ಒಂಥರ ರೆಮಿಡಿ ಥರ ಕೆಲಸ ಮಾಡುವಂಥ ಈ ಮೆಣಸು ಬೆಳ್ಳುಳ್ಳಿ ಅನ್ನ ಮಾಡ್ಕೊಳ್ಳಿ. ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವಿನ ಒಗ್ಗರಣೆ ಜೊತೆಗೆ ಜಜ್ಜಿಬಿಟ್ಟು ಬೆಳ್ಳುಳ್ಳಿ, ಜಜ್ಜಿಬಿಟ್ಟು ಮೆಣಸು ಹಾಕಿ. ದಯವಿಟ್ಟು ಮೆಣಸಿನ ಪುಡಿ ಯೂಸ್ ಮಾಡಬೇಡಿ, ಗಾರ್ಲಿಕ್ ಪೇಸ್ಟ್ ಯೂಸ್ ಮಾಡಬೇಡಿ. ಮತ್ತು ಕೆಂಪೆಣ್ಸಿನ್ಕಾಯಿ 1-2 ಹಾಕಿ ಅನ್ನ. ಒಣ ಕೊಬ್ಬರಿ, ಹಸಿ ಕೊಬ್ಬರಿಗಿಂತ ಕೆಮ್ಮು ನೆಗಡಿ ಇದ್ದಾಗ ಒಣ ಕೊಬ್ಬರಿ ಬಳಸಬೇಕು. ಇದನ್ನೆಲ್ಲ ಮಿಕ್ಸ್ ಮಾಡಿ ಒಂದು 10 ನಿಮಿಷ ಆದಮೇಲೆ ಹಚ್ಚಿಟ್ಕೊಂಡಿರೋವಂಥ ಕೊತ್ತಂಬರಿ ಹಾಕಿ. ಕೊತ್ತಂಬರಿ ಕೂಡ ಡೈಜೆಷನ್ಗೆ ಒಳ್ಳೆಯದು, ಅದನ್ನು ಬಳಸಲೇಬೇಕು. ನಿಮ್ಮ ಮನೇಲಿ ಏನು ಟ್ರೆಡಿಷ್ನಲ್ ರೆಸಿಪಿ ಮಾಡ್ತೀರಾ ಕೆಮ್ಮು ನೆಗಡಿ ಆದಾಗ? ಬರುತ್ತೆ ತಿಳಿಸಿ. ನಮಸ್ಕಾರ.